ಮೈಸೂರಿನಲ್ಲಿ ಮಳೆ ಅಬ್ಬರಕ್ಕೆ ಬಾಳೆ ಬೆಳೆ ಸಂಪೂರ್ಣ ನಾಶವಾಗಿದೆ. ಬಾಳೆ ಗಿಡಗಳ ಮುಂದೆ ಕುಳಿತು ರೈತ ಮಹಿಳೆ ಕಣ್ಣೀರು ಹಾಕಿದ್ದಾರೆ. ನೋಡಿ, ನಿನ್ನೆ ಸುರಿದಂಥ ಮಳೆ ಕೆಲವರಿಗೆ ಖುಷಿ ತಂದಿದೆ, ಕೆಲವರಿಗೆ ಸಂಕಟ ನೋವನ್ನು ವ್ಯಕ್ತಪಡಿಸ್ತಾ ಇದೆ. ಬಾಳೆ ಗಿಡಗಳ ಮುಂದೆ ಕೂತ್ಕೊಂಡು ರೈತ ಮಹಿಳೆ ಕಣ್ಣೀರು ಹಾಕಿದ್ದಾರೆ. ಅವರೆಲ್ಲ ವರ್ಷ ಪೂರ್ತಿ ಶ್ರಮ ಹಾಕಿದರು. ಮೈಸೂರು ತಾಲೂಕಿನ ಗುಜ್ಜೇಗೌಡನಪುರ ಗ್ರಾಮದಲ್ಲಿ ಬಾಳೆ ನಾಶ ಆಗಿದೆ. ಮಳೆ ಬಿರುಗಾಳಿಗೆ 3 ಎಕರೆ ಬಾಳೆ ಬೆಳೆ ಸಂಪೂರ್ಣವಾಗಿ ನಾಶ ಆಗಿದೆ. ಈಗ ಏನು ಮಾಡಬೇಕು ಹೇಳಿ? ಕೈಗೆ ಬಂತು, ಬಾಯಿಗೆ ಬಂದಿಲ್ಲ. ವರ್ಷಾನುಗಟ್ಟಲೆ ಮಕ್ಕಳು ಹಾಗೆ ಬೆಳೆಸಿರ್ತಾರೆ. ಅದರಲ್ಲೂ ಈ ಬಾಳೆ ಗಿಡ ಬೆಳೆಸೋದಕ್ಕೆಲ್ಲ ಭಾಳ ಸವಾಲಿನ ಕೆಲಸ ಇದೆ. ಈಗ ನಾರ್ಮಲ್ಲು ಕಬ್ಬು, ರಾಗಿ, ಭತ್ತ ಬೆಳೆದಂಗಲ್ಲ. ಬಾಳೆ ಗಿಡಗಳನ್ನು ಭಾಳ ಸೂಕ್ಷ್ಮವಾಗಿ ಬೆಳೆಸಬೇಕಾಗತ್ತೆ, ಆರೈಕೆ ಮಾಡಬೇಕಾಗತ್ತೆ. ನೋಡಿ ಯಾವ ರೀತಿ ನಾಶ ಆಗಿದೆ ಅಂತೇಳಿ. ನಿನ್ನೆ ಸುರಿದಂಥ ಒಂದೇ ಒಂದು ಮಳೆಗೆ ನಾವು ಈಗ ನಿನ್ನೆ ಬಂದಂಥ ಮಳೆಗೆ ಅಯ್ಯೋ ಮಳೆ ಬಂದ್ಬಿಡ್ತು, 5 ತಿಂಗಳಾದ್ಮೇಲೆ ಮಳೆ ನೋಡಿದ್ವಿ ನಾವು, ಖುಷಿ ಫುಲ್ಲು ಸ್ಟೇಟಸ್ ಎಲ್ಲ ನೋಡಿ. ರೈತರ ಕಣ್ಣೀರು ನೋಡ್ರಿ, ರೈತ ಮಳೆ ಕಣ್ಣೀರು ನೋಡಿ. ಹಾಗಾಗಿ ಈ ಮಳೆ ಕೆಲವೊಬ್ಬರಿಗೆ ವರ, ಕೆಲವೊಬ್ಬರಿಗೆ ಶಾಪ. ನೋಡಿ, ನಮಗೆ ನಷ್ಟ ಆಗಿದೆ, ಸಾಲ ಸೋಲ ಮಾಡ್ಕೊಂಡಿದ್ವಿ, ನಾವೇನು ಮಾಡೋಣ ಈಗ? ನಮ್ಗೆ ಯಾರು ದಿಕ್ಕು? ನಮ್ಗೆ ಪರಿಹಾರ ಬೇಕು ಅಂತ ರೈತ ಮಹಿಳೆ ಕಣ್ಣೀರು ಹಾಕ್ತಾ ಇದ್ದಾರೆ. ಹಚ್ಬಿಟ್ರು ಭತ್ತ ಕಣ್ಮರ ಇವಾಗ ರೈತರಿಗೆ ಈ ತರ ಭಾರಿ ಇದಾಗೋದಂದ್ರೆ ಎಷ್ಟು ಎಕರೆ ಹಾಕಿರೋದು? 3 ಎಕರೆ. 3 ಹಚ್ಬಿಟ್ರು ಭತ್ತ ಕಣ್ಮರ ಇವಾಗ ರೈತರಿಗೆ ಈ ತರ ಭಾರಿ ಇದಾಗೋದಂದ್ರೆ ನೋಡಿ, ಸಂಕಟ ಆಗತ್ರಿ, ನೋವಾಗುತ್ತೆ. ಮಹಿಳೆ ಕಣ್ಣೀರು ಯಾರಿಗೂ ಕೇಳಿಸ್ತಾ ಇಲ್ಲ. ಅಧಿಕಾರಿಗಳು ಈಗ ನೋಡಿ, ಚುನಾವಣೆ ಎಲೆಕ್ಷನ್ ರಿಸಲ್ಟ್ ಬರೋವರೆಗೂ ಯಾರು ಬರಲ್ಲ, ಜನಪ್ರತಿನಿಧಿಗಳು ಅಧಿಕಾರಿಗಳೇ ಬರಬೇಕು. ನೋಡಿ, ಬಾಳೆ ಮುಗೀತದು, ಒಮ್ಮೆ ಕಟ್ಟಾದ್ರೆ ಬಾಗಿದ್ರೆ ನಾಶ ಆದರೆ ಮತ್ತೆ ಬೆಳೆಯೋಕ್ಕಾಗಲ್ಲ, ಕಷ್ಟ. ನೋಡಿ, ಒಳಾಡ್ಕೊಂಡು ಅಳ್ತಾ ಇದ್ದಾರೆ. ಅಂದರೆ ಮಕ್ಕಳ ಹಾಗೆ ಪೋಷಣೆ ಮಾಡಿದ್ವಿ, ಬೆಳೆಸಿದ್ವಿ, ನಾವು ಇದನ್ನ ನಂಬ್ಕೊಂಡಿದ್ವಿ, ಸಾಲ ಮಾಡಿದ್ವಿ, ನಮ್ಮ ಮಕ್ಕಳು ಫೀಸ್ ಕಟ್ಟೋಕೆ, ಜೀವನ ನಿರ್ವಹಣೆಗೆ ಇದನ್ನೇ ನಂಬ್ಕೊಂಡಿದ್ವಿ ನಾವು. ಬಾಳೆನ ಇದೇ ಹೋಗ್ಬಿಡ್ತು. ಹಾಗಾಗಿ ರೈತರ ಬಾಳು, ಆ ನೋವು, ಸಂಕಟ ರೈತನ ಬಿಟ್ಟು ಬೇರೆ ಯಾರಿಗೂ ಬರೋದಿಲ್ಲ. ಈ ಮಳೆ ಅನ್ನುವಂಥದ್ದೇ ಹಾಗೆ. ಮಳೆ ರೈತರ ಜೀವನದ ಜೊತೆ ಚೆಲ್ಲಾಟ ಆಡುವ ಒಂದು ಪ್ರಾಕೃತಿಕವಾದಂಥ ಒಂದು ಪ್ರಕ್ರಿಯೆ ಇದು. ಯಾರು ಬಂದಿದ್ದಾರೆ ಅಧಿಕಾರಿಗಳು? ಯಾರು ನೋವು ಕೇಳಬೇಕಿದ್ನ? ಕೃಷಿ ಇಲಾಖೆಯವರು ಬಂದ್ರ? ಸರ್ವೆ ಮಾಡಿ ಏನಾಗಿದೆ ಅನ್ನೋದು? ಎಷ್ಟು ಕೊಡ್ತೀರಾ ಪರಿಹಾರ? 2-3 ಸಾವಿರ ಕೊಡ್ತೀರಾ? ಬೀಜ ಗೊಬ್ಬರಕ್ಕಾಗಲ್ರಿ ನೀವು ಕೊಡುವಂತ ಪರಿಹಾರ. ಬೀಜ ಗೊಬ್ಬರಕ್ಕಾಗಲ್ಲ. ರೈತರಿಗೆ ಈ ತರ ಭಾರಿ ಇದಾಗೋದಂದ್ರೆ